ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ಬೆವರಿಗೊಂದು ಭರವಸೆ. ಲಕ್ಷ್ಮೇಶ್ವರ ತಾಲೂಕಿನ ಶೆಗ್ಲಿ ಗ್ರಾಮದ ಧಾರ್ಮಿಕ ಮುಖಂಡರಾದಂತಹ ವೀರಣ್ಣ ಹಾಲಪ್ಪ ಪವಾಡದವರ ಮನೆಯಲ್ಲಿ ಶುಕ್ರವಾರ ಬೆಳಿಗ್ಗೆ ಉಜ್ಜಯಿನಿಯ ಸಿದ್ಧಧರ್ಮ ಸಿಂಹಾಸನಾಧೀಶ್ವರ ಶ್ರೀ 1008 ಜಗದ್ಗುರು ಸಿದ್ಧಲಿಂಗೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ 47ನೇ ಹುಟ್ಟುಹಬ್ಬವನ್ನ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಆಚರಣೆ ಮಾಡಲಾಗಿದ್ದು, ಇದೇ ವೇಳೆ ಮಾತನಾಡಿದ ವೀರಣ್ಣ ಪವಾಡದ್, ಬದುಕು ಬದಲಾಗಬೇಕಾದರೆ ಬದುಕುವ ದಾರಿ ಬದಲಾಗಬೇಕು. ಅಧರ್ಮದಿಂದ ಮನುಷ್ಯ ತಾತ್ಕಾಲಿಕವಾಗಿ ಮೇಲೇರಿದರೂ ಅಂತಿಮವಾಗಿ ಬುಡ ಸಹಿತ ನಾಶವಾಗುತ್ತಾನೆ. ಸಾರ್ಥಕವಾದ ದುಡಿಮೆಯಿಂದ ಸಿಗುವ ನೆಮ್ಮದಿ ಜೀವನದಲ್ಲಿ ದೊರಕುವ ಶ್ರೇಷ್ಠವಾದ ಉಡುಗೊರೆ. ಬಡವನಾದರೂ ತೃಪ್ತಿಯಿಂದ ಇರುವವನೇ ನಿಜವಾದ ಶ್ರೀಮಂತ. ಐಶ್ವರ್ಯದ ತಳಪಾಯ ಎಲ್ಲಿದೆ ಎಂದು ಹುಡುಕಬೇಡ, ಅದು ದುಡಿಮೆಯಲ್ಲಿದೆ ಎಂಬುದು ಸದಾ ನೆನಪಿರಲಿ ಎಂದು ಹೇಳಿದ್ದಾರೆ. ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ಬೆವರಿಗೊಂದು ಭರವಸೆ.